ಮೈತ್ರಿ ಸರ್ಕಾರದಲ್ಲಿ ಕೈ ತೆನೆ ಬೀದಿ ಜಗಳ ವಿಚಾರವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಮೈತ್ರಿ ಸರ್ಕಾರ ಜನ ಅಕ್ಕಿ ಕಾಳು ಹಾಕಿ ಮಾಡಿದ ಮದುವೆ ಅಲ್ಲ, ಗುರು ಹಿರಿಯರು ಬಂದಿಲ್ಲ, ನೆಂಟರಿಷ್ಟರು ಕೂಡ ಬಂದು ಹರಿಸಿಲ್ಲ, ಈ ಮೈತ್ರಿ ಒಂಥರ ಬಲವಂತವಾಗಿ ಮಾಡಿದ ಮದುವೆ. ಒಂದು ಗಂಡ ಬಿಟ್ಟಿರೋ ಹೆಣ್ಣು, ಇನ್ನೊಂದು ಹೆಂಡತಿ ಬಿಟ್ಟಿರೋ ಗಂಡ, ಇಂತಹ ಸಂಸಾರ ಎಷ್ಟು ದಿನ ನಡೆಯೋದಕ್ಕೆ ಸಾಧ್ಯ ಅಂತ ಕಲಬುರಗಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಪ್ರೀತಿಯಿಂದ ಆಗಿದ್ದಲ್ರಿ, ಇದು ಜಬರ್ದಸ್ತಿ ಮದುವೆ. ಒಮ್ಮೊಮ್ಮೆ ಏನು ಮಾಡ್ತಾರೆ, ಹಿಡ್ಕೊಂಡು ಬಂದು ಮನೆಗೆ ಮಾಡಿಬಿಡ್ತಾರೆ. ಆ ಗಂಡಗೂ ಮನಸ್ಸಿರೋದಿಲ್ಲ, ಆ ಹುಡುಗಿಗೂ ಮನಸ್ಸಿರೋದಿಲ್ಲ. ಇವು ಜಬರ್ದಸ್ತಿ ಮದುವೆ ಆದರೆ ಹಿಂಗೆ ಆಗ್ತದೆ. ಇಲ್ಲಿ ಏನು ತತ್ವ ಇರೋದಿಲ್ಲ, ಸಿದ್ಧಾಂತ ಇರೋದಿಲ್ಲ, ಇಲ್ಲಿ ಹಿರಿಯರು ಇರೋದಿಲ್ಲ, ಇಲ್ಲಿ ಅಕ್ಕಿ ಕಾಳು ಹಾಕಿರೋದಿಲ್ಲ, ಇಲ್ಲಿ ಯಾರೂ ಇಲ್ಲ. ಮತ್ತು ರಾಜ್ಯದ ಜನನೇ ಅಕ್ಕಿ ಕಾಳು ಹಾಕಿಲ್ಲ ಇವರಿಗೆ. ಇದು ಇಬ್ಬರದು, ಒಂದು ಹೆಂಡತಿ ಕಳ್ಕೊಂಡು ಅಕ್ಕಿ ಹೆಳ್ತಿ ಕಳ್ಕೊಂಡವ, ಇನ್ನೊಂದು ಗಂಡು ಬಿಟ್ಟು ಹೋದ, ಇಬ್ಬರು ಕೂಡ ಲಗ್ನ ಆಗ್ಯದ. ಇದರಿಂದ ಏನಾಗ್ತದೆ ಅಂದ್ರೆ ಈ ಸಂಸಾರ ನಡೀದೇ ಇಲ್ಲ. ಇದು ಒಂದು ವರ್ಷ ನಡೆದಿದ್ದೇ ದೊಡ್ಡ ಮಾತು. ನಿಜವಾಗಿ ಅವ್ರಿಗೇನಾರೇ ಪಕ್ಷ ಸ್ವಾಭಿಮಾನ ಏನಾರು ಇದ್ರೆ ಕಾಂಗ್ರೆಸ್ನವ್ರು ಇವತ್ತೇ ಬೆಂಬಲ ವಾಪಸ್ ತಗೋ. ಬೀದಿಗೆ ಬರುವುದಿರೋದು ಎಷ್ಟು ದಿವಸ ಒಳಗೆ ಇರಲಿಕ್ಕಾಗ್ತದೆ? ಯಾವಾಗಲೂ ಅಪವಿತ್ರವಾದಂಥ ಯಾವುದೇ ಇದು ಆತ್ಮಸಾಕ್ಷಿಯಾಗಿ ಎರಡೂ ಪಕ್ಷಗಳಲ್ಲಿ ಒಂದಾಗಿರಬೇಕು ಅಂತ ಭಾವನೆ ಇಲ್ಲ. ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ನಮ್ಗೆ ಅಭಿವೃದ್ಧಿ ಹಣ ಕೊಡ್ತಾ ಇಲ್ಲ, ನಮ್ಮ ವರ್ಗಾವಣೆ ಹೇಳಿದಂಥ ಅಧಿಕಾರಿಗಳು ಸಿಗ್ತಾ ಇಲ್ಲ, ನಮ್ಮನ್ನ ಮಾಜಿ ಶಾಸಕರು ಮತ್ತು JDSನಿಂದ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳದ್ದು ಕೆಲಸ ಆಗ್ತಾ ಇದ್ದಾವೆ ಕುಮಾರಸ್ವಾಮಿಯವ್ರ ಹತ್ರ. ಆದರೆ ಇವತ್ತು